ಹಲೋ ಎಲ್ರಿಗೂ ನಮಸ್ಕಾರ. ನಾನು ಮಾಲಾಶ್ರೀ. ಎಲ್ಲರೂ ಹೇಳ್ದಂಗೆ ನನಗೆ ಮಾತಾಡೋಕ್ಕೆ ಬರಲ್ಲ, ಚೆನ್ನಾಗಿ ಆ್ಯಕ್ಟ್ ಮಾಡೋಕ್ಕೆ ಬರುತ್ತೆ. ಇನ್ನೊಂದು ಕನ್ನಡಿ ನನ್ನ ಸ್ಟೈಲ್ಗೆ ಹಾಕ್ಕೊಟ್ಟಿದ್ದೀನಿ, ಕಣ್ಣು ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇನ್ನೊಂದು ನನಗೆ ಇನ್ನೊಂದು ಅವಕಾಶ, ನಾನು ತುಂಬ ಚಿಕ್ಕ ವಯಸ್ಸಿಂದ ನಾನೆಲ್ಲ ಮೀಡಿಯಾವ್ರು ನೋಡ್ತಾ ಇದ್ದೀನಿ. ಸೊ ನನಗೊಂದು ಅವಕಾಶ ಸಿಗ್ತದೆ. ನಾನು ಚಿಕ್ಕ ವಯಸ್ಸಿಂದ ನಿಮ್ಮನ್ನೆಲ್ಲ ನೋಡ್ತಾ ಇದ್ದೀನಿ, ತುಂಬ ಖುಷಿಯಾಗಿದೆ. ಈ ಫಿಲಮ್ ನನಗೆ ಫಸ್ಟು ನಾನು ಹೇಳ್ತೀನಿ, ನಾ ಫೋನಲ್ಲಿ ಹೇಳಿದ್ರು ಮೇಡಮ್ ನಿಮಗೆ ಭೇಟಿ ಆಗಬೇಕು, ಸ್ಟೋರಿ ಹೇಳಬೇಕು ಅಂತ. ಸೊ ಡೋರ್ ಓಪನ್ ಮಾಡಿದ ತಕ್ಷಣ ಎಂಟ್ರಿ ಕೊಟ್ಟಿದ್ದರು ದಾನು ಮಾಸ್ಟ್ರು, ಆಮೇಲೆ ಪ್ರೊಡ್ಯೂಸರ್ ಅವರ ಭಾವಮೈದ ಅವರು, ಆಮೇಲೆ ನೆಕ್ಸ್ಟ್ ಗುರುಮೂರ್ತಿ ಅವರು ಬಂದರು. ನಾನು ಗುರುಮೂರ್ತಿ ಅವ್ರು ನೋಡಿದ ತಕ್ಷಣವೇ ಒಂದು ಸೆಕೆಂಡ್ ಐ ಫೆಲ್ಟ್ ಏನೋ ಒಂದು ವೈಬ್ರೇಷನ್ ಇದಾಯಿತು. ನಾನು ಕೂತ್ಕೊಂಡು ಸಬ್ಜೆಕ್ಟ್ ಹೇಳಿದ್ರು, ಸಬ್ಜೆಕ್ಟು ಒಂದು ಕಡೆ ಕಾನ್ಸಂಟ್ರೇಷನ್ ಅಂದರೆ ಒಂದು ಕಡೆ ಐ ವಾಸ್ ಸೀಯಿಂಗ್ ಗುರುಮೂರ್ತಿ. ಅವ್ರಿಗೇನಂತ ಹೇಳಿದರೆ ಐ ಆಮ್ ಸೀಯಿಂಗ್ ಅವರ ಕಣ್ಣಲ್ಲಿ ಎಷ್ಟು ಫೈರ್ ಇತ್ತು, ಎಷ್ಟು ಆಸೆ, ಅದೇನೋ ಫುಲ್ಲು ಹಂಗೆ ತುಂಬಿಕೊಂಡು ಇ ವಾಸ್ ಟು ವರ್ಕ್ ವಿತ್ ಮೀ ಅನ್ನೋದು. ಸರ್ ನಾನು ಹೇಳಿದೆ, ಸರ್ ಸಬ್ಜೆಕ್ಟು ಫೈನ್, ಐ ಆಮ್ ಡೂಯಿಂಗ್ ದಿಸ್ ಫಿಲಮ್ ಓನ್ಲಿ ಬಿಕಾಸ್ ಆಫ್ ಗುರುಮೂರ್ತಿ ಅವರು, ಡೈರೆಕ್ಟ್ರಿಗೋಸ್ಕರ ಅನ್ನೋದು ಅವ್ರ ಆಸೆ. ಬಿಕಾಸ್ ಅವರು ಈ ಒಂದು ಫಿಸಿಕಲಲ್ಲಿ ಈ ವರ್ಕ್ಡ್ ಹಾರ್ಡ್ ಸೋ ಮಚ್. ಅವರು ಪ್ರತಿಯೊಂದು ಶಾರ್ಟು ನನಗೆ ಬಂದು ಎಕ್ಸ್ಪ್ಲೇನ್ ಮಾಡೋಕ್ಕೆ ಅವ್ರು ಎದ್ದು ಬಂದ ಮೇಡಮ್ ನೀವು ಕೂತ್ಕೊಂಡೆ ಹೇಳಿ ನನಗೆ ಅನ್ನೋ ರೀತಿಲಿ, ಐ ವಾಸ್ ಸೋ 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 ಮಚ್ ಸಾ ಹಿಸ್ ಫೈರ್ ವರ್ಕ್. ತುಂಬ ಕಷ್ಟಪಟ್ಟು ಸಬ್ಜೆಕ್ಟ್ ಬರೆದಿದ್ದಾರೆ. ಪ್ರತಿಯೊಂದು ಶಾರ್ಟು ಧನು ಮಾಸ್ಟರ್ ಹತ್ರ ಡಿಸ್ಕಸ್ ಮಾಡಿಕೊಂಡು ನನಗೆ ಹಿಂಗೆ ಬೇಕು ಹಂಗೆ ಹಂಗೆ, ಬಿಕಾಸ್ ಅವರು ಜಾಸ್ತಿ ನಡೆಯೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ ಅಂಥ ಡೈರೆಕ್ಷನಲ್ಲಿ ನಾನು ಮಾಡೋದು ನನಗೆ ತುಂಬ ಖುಷಿ ಕೊಡ್ತಾಯಿದೆ. ಅವ್ರಿಗೆ ಖುಷಿ ಅಲ್ಲ, ನನಗೆ ಖುಷಿ ಕೊಡ್ತಾಯಿದೆ. ಸರ್ ನನಗೇನೋ ಒಂದು ಒಂದು ಒಳ್ಳೆ ಕೆಲಸ ಮಾಡಿದ್ದೀನಿ, ಒಳ್ಳೆ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಫೀಲಿಂಗ್ ನನಗೆ ಈ ಪಿಕ್ಚರಲ್ಲಿ ನಿಮ್ಮ ಇದರಿಂದ ಬಂತು. ನೆಕ್ಸ್ಟು ಹೇಳಬೇಕು ಅಂದರೆ ದಾನು ಮಾಸ್ಟರ್ ಅವರು, ಹೀ ಈಸ್ ವೆರಿ ವೆರಿ ಜಾಲಿ ಪರ್ಸನು, ಜಾಲಿ ನಾಟಿ ಏನೆಲ್ಲ ಹೇಳ್ಬಿಡ್ಬೇಕು, ಎಲ್ಲ ಟೈಟಲ್ಸ್ ನಿಮ್ಗೆ ಕೊಡಬೇಕು. ಬಟ್ ವೆರಿ ಸ್ವೀಟ್, ತುಂಬ ಚೆನ್ನಾಗಿತ್ತು ಅಲ್ಲಿ ವರ್ಕ್ ಮಾಡುವಾಗ. ಈವನ್ ಫೋಟೋಗ್ರಾಫರ್ ಆಲ್ಸೋ ಈಸ್ ಫೋಟೋಗ್ರಾಫಿ ಆಲ್ಸೋ ಇಸ್ ವೆರಿ ನೈಸ್. ನನಗೆ ಫಸ್ಟು ಇವರು ಮೇಡಮ್ ಒಂದು ಸ್ಪೆಷಲ್ ಅಪೀರಿಯೆನ್ಸ್ ಅಂತಲೇ ಅನ್ಕೊಳ್ಳಿ ಮೇಡಮ್, ಏನೋ ಒಂದು ಎರಡು ಮೂರು ನಾಟ್ ಇದೆ ಅದು ತಗ್ಸೋದು ನೀವೇ ಅಂತ ಹೇಳಿದರು. ಆಮೇಲೆ ನೋಡಿದ್ರೆ ನಾನೆಲ್ಲ ಸ್ಪೆಷಲ್ ಅಪೀರಿಯೆನ್ಸ್ ಅಂತ ಹೇಳಿದರೆ ಈಗ ಕೊನೆಗೆ ಆ್ಯಕ್ಷನ್ ಕ್ವೀನ್ ಮಾಲಾಶ್ರೀ ಇನ್ ಮಹಾರಾಷ್ಟ್ರ ಅಂದರೆ ನಾನು ಐ ವರ್ಕ್ಡ್ ಫಾರ್ ಫಸ್ಟ್ ಅವ್ರು ಹೇಳಿದ್ರು 11 days ಆ್ಯಂಡ್ ಐ ವರ್ಕ್ಡ್ ಫಾರ್ ರಿಯಲಿ 60 days. ಅವ್ರು ಇನ್ನೊಂದು ಎರಡು ಆ್ಯಕ್ಷನ್ ಎಕ್ಸ್ಟ್ರಾ ಮಂಜು ಮಾಸ್ಟರ್ ನಮ್ಮಿಬ್ಬರು ಆ್ಯಕ್ಷನ್ ನೋಡಿಬಿಟ್ಟು ಅಲ್ಲಿ ಇನ್ನೊಂದು ಕಡೆ ಕುಸ್ ಪ್ರೊಡ್ಯೂಸರು ಅವರು ಇನ್ನೊಂದು ಆ್ಯಕ್ಷನ್ ಮಾಡಿಬಿಡೋಣ ಇಲ್ಲಿ ಡಾಗ್ಸ್ ಸೇರಿಸ್ಬಿಡೋಣ ಅಂತ ಹೇಳಿ ನನಗೆ 60 ದಿವಸ ಶೂಟಿಂಗ್ ಮಾಡಿಸ್ಬಿಟ್ರು. ನನಗೆ ನಿಜವಾಗ್ಲು ಒಂದು ದೊಡ್ಡ ಪಿಕ್ಚರ್ ಫಿಲಮ್ ಆಗ್ದಂಗೆ ಆಯಿತು. ಸೊ ಇಟ್ ವಾಸ್ ವೆರಿ ವೆರಿ ಮಚ್ ಫನ್ ಆ್ಯಂಡ್ ಮಾಸ್ಟರ್ ಜೊತೇಲಿ ಆ್ಯಕ್ಷನ್ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಆಮೇಲೆ ದ ಎಡಿಟಿಂಗ್ ಇಸ್ ವೆರಿ ಗುಡ್. ಇನ್ನೊಂದು ನಾನು ಡಬ್ಬಿಂಗ್ ಮಾಡುವಾಗ ನಾನು ಹೇಳಿದೆ ಯಾರಾದ್ರೂ ಈಗ ನನ್ನನ್ನು ನೋಡಿ ಆಟ ಅಲ್ಲಿ ನೋಡಿ ಎಲ್ಲ ಅನ್ಕೊಳ್ತಾರೆ ಆವಾಗ ಶಕ್ತಿ ಕಿರಣ್ ಬೇಡಿ ಆ ಟೈಮಲ್ಲಿ ಮಾಡಿರೋ ಪಿಕ್ಚರು ಇವಾಗ ತೋರಿಸ್ತೀರ ನೀವು ಅಂತ ಹಂಗೆ ಯುನೋ ಇಟ್ಸ್ ಶೋಯಿಂಗ್ ಲೈಕ್. ಸೊ ತುಂಬ ಖುಷಿ ಆಯಿತು. ಒಂದು ಏನಂದರೆ ಇಟ್ಸ್ ಅ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸ್. ಅಫ್ಕೋರ್ಸ್ ಇದು ಪೊಲೀಸ್ ಕ್ಯಾರೆಕ್ಟರ್ ಅನ್ನೋದು ತುಂಬ ಪಿಕ್ಚರ್ಸಲ್ಲಿ ಮಾಡಿದ್ದೀನಿ, ಬಟ್ ದ ಸ್ಟೋರಿ ಈಸ್ ಡಿಫ್ರೆಂಟ್. ಏನಂದರೆ ತುಂಬ ಟ್ವಿಸ್ಟ್ಗಳಿದೆ, ತುಂಬ ಸಸ್ಪೆನ್ಸ್ ಇದೆ, ತುಂಬ ಥ್ರಿಲ್ಲರ್ ಇದೆ. ಆಮೇಲೆ ಈ ಫಸ್ಟ್ ಟೈಮ್ ಈ ಒಂದು ಮಾಟ ಮಂತ್ರದ್ದು ಅದು ಎಫೆಕ್ಟ್ಗಳೇನು ಅದು ಏನು ಅನ್ನೋದು ಇದು, ಆಮೇಲೆ ಅದರಲ್ಲಿ ಪೊಲೀಸ್ ಇನ್ವಾಲ್ವ್ ಮಾಡಿಬಿಟ್ಟು ಹೆಂಗೆ ಸಾಲ್ವ್ ಮಾಡೋದು, ಸೊ ಟೋಟಲಿ ಡಿಫ್ರೆಂಟ್ ಆಗಿದೆ. ಬಿಕಾಸ್ ಒಂದೊಂದು ಕ್ಯಾರೆಕ್ಟರ್ಗೆ ಏನೋ ಒಂದು ಬ್ಯಾಕ್ಗ್ರೌಂಡ್ ಸ್ಟೋರಿ ಇದೆ ವಿಚ್ ಇಸ್ ಇಟ್ಸ್ ಕನೆಕ್ಟೆಡ್ ಆರ್ ನಾಟ್ ಕನೆಕ್ಟೆಡ್ ಟು ದ ಸ್ಟೋರಿ, ಆ ಥರ ಇತ್ತು. ಸೊ ಎವ್ರಿಬಡಿ ಈಸ್ ಕನೆಕ್ಟೆಡ್ ಬಟ್ ನೋಬಡಿ ಈಸ್ ಕನೆಕ್ಟೆಡ್. ಸೊ ದಟ್ ಕನ್ಫ್ಯೂಷನ್ಸ್ ತುಂಬ ಇತ್ತು, ತುಂಬ ಟ್ವಿಸ್ಟ್ಗಳಿತ್ತು. ಮಾಸ್ಟರ್ ಬಗ್ಗೆ ನಾನು ಆವಾಗಲೇ ನಮ್ಮಿಬ್ಬರು ಸ್ಪೆಷಲಾಗಿ ಮಾತಾಡ್ಬಿಟ್ಟಿದ್ದೀನಿ, ದಟ್ಸ್ ವಿ ಆರ್ ದಿ ಬೆಸ್ಟ್ ಅನ್ನೋ ಥರ. ಆಮೇಲೆ ಲಾಸ್ಟಲ್ಲಿ ನಾನು ಹೇಳಬೇಕು ಪ್ರೊಡ್ಯೂಸರ್ ಅವ್ರ ಬಗ್ಗೆ. ಇವ್ರು ಫಸ್ಟ್ ಕೇಳಿದ ತಕ್ಷಣವೇ ನೆಕ್ಸ್ಟ್ ಡೇ ಮಾರ್ನಿಂಗು ಸೈಜ್ ಆಫ್ ಬುಕ್ಕೆ ಕೂಡ ಇಷ್ಟು ದೊಡ್ಡದಿತ್ತು. ನಾನು ಅದರಲ್ಲಿ ಅನ್ಕೊಂಬಿಟ್ಟೆ ಓ ಈಸ್ ಹ್ಯಾವಿಂಗ್ ಲಾಟ್ ಆಫ್ ಇದು ಪ್ಯಾಷನ್ ಆಫ್ ಫಿಲಮ್ ಅಂತ. ಆ್ಯಂಡ್ ಅವ್ರ ಮಿಸ್ಸಸ್ ಬಂದರು, ಮಗಳು ಬಂದರು, ದೇ ವರ್ ಸೋ ಸೋ ಹ್ಯಾಪಿ. ತುಂಬ ಖುಷಿ ಅನಿಸ್ತು, ಓಕೆ ಒಂದು ಒಳ್ಳೆ ಹೊಸ ಪ್ರೊಡ್ಯೂಸರು ತುಂಬ ಕನ್ಸಿಟ್ಕೊಂಡು ಬಂದಿದ್ದಾರೆ. ಆಮೇಲೆ ಫಿಲಮ್ ಮೇಲೆ ಅಷ್ಟೊಂದು ಆಸೆ, ಇದೆಲ್ಲದಕ್ಕಿಂತ ದೇಶದ ಮೇಲೆ ಆಸೆ, ಇಂಡಿಯಾದ ಬಗ್ಗೆ. ನಮ್ಮ ದೇಶ ಎಷ್ಟು ಸುಂದರವಾಗಿದೆ ಅದು ಪ್ರತಿಯೊಬ್ಬ ಮನುಷ್ಯನು ನೋಡಬೇಕು ಅನ್ನೋ ಒಂದು ಫೈರ್ ಅವರಲ್ಲಿ. ಆಮೇಲೆ ನಮ್ಮ ನೇಟಿವಿಟಿ, ನಮ್ಮ ಒಂದು ಸಂಪ್ರದಾಯ ಇದೆಲ್ಲ ಗೊತ್ತಾಗಬೇಕು. ಆಮೇಲೆ ಎಲ್ಲರೂ ಹಾಲಿಡೇ ಅಂದ ತಕ್ಷಣ ಫಾರಿನ್ ಹೊರಟೋಗ್ತಾರೆ, ಇಲ್ಲ ನಮ್ಮ ಕರ್ನಾಟಕದಲ್ಲಿ ನಮ್ಮ ಇಂಡಿಯಾದಲ್ಲಿ ಮೂಲೆ ಮೂಲೆ ನೋಡಿದ್ರೆ ಫಾರಿನ್ ಇಸ್ ನಥಿಂಗ್,
ಅದು ತೋರಿಸ್ಬೇಕು ಅನ್ನೋ ಫೈರ್ ಅವ್ರಿಗೆ. ಬಟ್ ಅದನ್ನು ಮಾಡೇ ಮಾಡಿಬಿಟ್ಟಿದ್ದಾರೆ ಕೊನೆಗೂ. ಐ ವಾಸ್ ಶಾಕ್ಡ್. 32 days ಒಂದು ಸಾಂಗ್ ಮಾಡಿದ್ದಾರೆ. ದೇ ಆರ್ ಎಷ್ಟು ದೇಶಗಳು ಹೋಗಿದೆ ಸರ್? ಥ್ರೂ ಔಟ್ ಇಂಡಿಯಾ ಮೇಡಮ್. ಕನ್ಯಾಕುಮಾರಿ ಟು ಕಾಶ್ಮೀರ್, ಗುಜರಾತ್ ಟು ಮೇಘಾಲಯ. ಹೋಗಿದ್ದಾರೆ. ತುಂಬ ಇಟ್ಸ್ ಅ ವೆರಿ ಗುಡ್ ಥಾಟ್. ಅದು ಅವರು ಕನಸು, ಅದು ಫಿಲಮ್ ದ್ವಾರ ಎಲ್ಲರಿಗೂ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಸೊ ನಾನು ಒಂದೇ ಒಂದು ಕೇಳ್ಕೊಳ್ತಾ ಇದ್ದೀನಿ. ನಾನು ಚಿಕ್ಕ ವಯಸ್ಸಿಂದ ನಿಮ್ಮನ್ನು ನೋಡೋದ್ರಿಂದ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ನೀವೇ ನನ್ನ ಕೈ ಹಿಡ್ಬಿಟ್ಟು ಕರ್ಕೊಂಡು ಬಂದಿದ್ದೀರಾ ಅಲ್ಲ? ಸೊ ಹಂಗೆ ಕರ್ಕೊಂಡೋಗಿ ಇದೆ ಆ ಹಿಡಿದಿದೆಯಾ? ಕೆಲವರೆಲ್ಲ ಪ್ರಾಣಿಂದಲೂ ಕರ್ಕೊಂಡೋದ್ರು. ಸೊ ಇಲ್ಲಿ ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ಸು, ನಿಮ್ಮ ಲವ್, ನಿಮ್ಮ ಎವ್ರಿಥಿಂಗ್ ಶುಡ್ ಬಿ ದೇರ್ ಫಾರ್ ಎವರ್ ನನ್ನ ಮೇಲೆ. ಆಮೇಲೆ ಇವಾಗ ಈ ಫಿಲ್ಮ್ ಮೇಲೂ ಇರಬೇಕು. ನಿಮ್ಮ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ನಾನು ಹೇಳೋದು ಒಂದೇ ಒಂದು, ಪ್ಲೀಸ್ ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ. ಅಫ್ಕೋರ್ಸ್ ನೆಟ್ಫ್ಲಿಕ್ಸ್ ಇದೆ, ಅಮೆಝಾನ್ ಇದೆ, ಅದು ಇದೆ ಇದಿದೆ. ಓಕೆ, ಒಂದ್ಸಲ ಥಿಯೇಟ್ರಲ್ಲಿ ನೋಡಿ, ನಿಮ್ಗೆ ಇಷ್ಟ ಆದರೆ ಮತ್ತೆ ಇನ್ನೊಂದ್ಸಲ ಮನೇಲಿ ನೋಡಿ. ಸೊ ಪ್ಲೀಸ್ ಥಿಯೇಟ್ರಿಗೆ ಬಂದು ಪಿಕ್ಚರ್ ನೋಡಿ, ಪಿಕ್ಚರ್ಗೆ ಸಪೋರ್ಟ್ ಮಾಡಿ. ಮುಂಚೆ ಎಲ್ಲ 100 days, ಆಮೇಲೆ 50 days, ಆಮೇಲೆ 25 days, ಆಮೇಲೆ 1 week, ಈಗ 1 day ಆಗ್ಬಿಟ್ಟಿದೆ. ಪ್ಲೀಸ್ ಈ 1 day ಒಂದು ಸಕ್ಸಸ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಥ್ಯಾಂಕ್ ಯು ಸೋ ಮಚ್. ನಿಮ್ಮೆಲ್ಲ ನೋಡಿ ತುಂಬ ಖುಷಿ ಆಯಿತು. ಹೋಪ್ ಯು ಆಲ್ ಲೈಕ್ ದ ಟೀಸರ್. ಇನ್ನೂ